ಖದರ್ರೆ ಅಂಥದ್ದು. ಸಂಸ್ಕೃತಿ ಜೊತೆ ಡಿಫ್ರೆಂಟ್ ಫುಡ್ ಸ್ಟೈಲ್ ಎಲ್ಲರನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಬಟ್ ಊರು ಬಿಟ್ಟು ಮತ್ತೊಂದು ಊರಿಗೆ ಬಂದು ಬದುಕು ಕಟ್ಟಿಕೊಂಡವರಿಗೆ ತಮ್ಮ ತವರು ನೆಲದ ನೆನಪು ಕಾಡುವುದು ಕಾಮನ್. ಅಂಥವರಿಗಾಗಿ ನಡೆದಿದ್ದು ಈ ಕರಾವಳಿ ಹಬ್ಬ. ಕೋಣಗಳ ಗತ್ತು, ಡೊಳ್ಳು ಕುಣಿತದ ಸದ್ದು, ನಿಂತಲ್ಲೇ ಬೋಟಿಂಗ್ ಫೀಲ್, ಮೈ ನವಿರೇಳಿಸೋ ಹುಲಿ ಕುಣಿತ, ಮಸ್ತಿಯಲ್ಲಿ ಮಿಂದೆದ್ದ ಮೇಲೆ ಕರಾವಳಿ ಸ್ಟೈಲ್ ಫುಡ್ ನ ಭರ್ಜರಿ ಬ್ಯಾಟೆ. ವಾವ್, ಎತ್ತ ನೋಡಿದ್ರು ಮಿನಿ ಕರಾವಳಿಯೇ ತೆರೆದುಕೊಂಡಂತೆ ಭಾಸವಾಗುತ್ತೆ. ಕಣ್ಣಿಗೂ ಖುಷಿ, ಫುಡ್ ಪ್ರಿಯರಿಗಂತೂ ಫುಲ್ ಮಸ್ತಿ. ವೆರೈಟಿ ವೆರೈಟಿ ಚಿಕನ್ ಡಿಶಸ್, ಫಿಶ್ ಫ್ರೈ ಅಂತೂ ಸೂಪರ್. ಕಂಡ ಕಂಡಲ್ಲೆಲ್ಲ ಕರಾವಳಿ ಸಂಸ್ಕೃತಿಯತೆ ಕಂಪು. ಸಿಲಿಕಾನ್ ಸಿಟಿಯಲ್ಲಿ ನೆಲೆಸಿರೋ ಕರಾವಳಿಗರು ನಾಯಂಡಳ್ಳಿ ಬಳಿ ನಮ್ಮೂರ ಹಬ್ಬ ಆಯೋಜನೆ ಮಾಡಿದ್ರು. ಹಬ್ಬದಲ್ಲಿ ಯಕ್ಷಗಾನ, ಕಂಬಳ, ಕೊರಗರ ಡೋಲಿನ ಡಿಂಡಿಮ, ಹುಲಿವೇಷ ಸೇರಿದಂತೆ ಸಂಸ್ಕೃತಿಯ ಅನಾವರಣವಾಗಿತ್ತು. ವಿವಿಧ ಬಗೆಯ ನಾನ್ ವೆಜ್ ಐಟಮ್ಸ್ ಎಲ್ಲರ ನಾಲಿಗೆ ತಣಿಸಿತ್ತು. ತುಂಬಾ ರೇರ್ ಆಗಿ ಈ ತರ ಎಲ್ಲ ಸಿಗುತ್ತೆ ನಮ್ಗೆ. ಸೊ ಒಂದ್ ಟೂ ಡೇಸ್ ಇಲ್ಲಿದ್ದು ಒಂಥರ ಊರಲ್ಲಿದ್ದಂಗೆ ಫೀಲಿಂಗು. ಇಲ್ಲಿಂದ ಊಟ ಮತ್ತೆ ಯಕ್ಷಗಾನ ಅಂಡ್ ಸೆಲ್ಫಿ ಕೌಂಟರ್ಸ್, ಅದು ಹೈಲೈಟ್ ಆಗುತ್ತೆ ಆಲ್ವೇಸ್. ಎಲ್ಲರಿಗೂ ಅಟ್ರಾಕ್ಷನ್ ಸೆಲ್ಫಿ ಕೌಂಟರ್ಸ್ ನಮ್ಮ ಏಜ್ ಮಕ್ಕಳಿಗೆ. ಸೊ ತುಂಬಾ ಚೆನ್ನಾಗಾಗುತ್ತೆ ಟೂ ಡೇಸ್ ಆಫ್ ನಮ್ಮೂರ ಹಬ್ಬ. ಇನ್ನು ಇವತ್ತು ಸ್ಯಾಟರ್ಡೇ ಬೇರೆ ಆಗಿದ್ರಿಂದ ಕರಾವಳಿ ಮೂಲಿಗರು ಫ್ಯಾಮಿಲಿ ಸಮೇತ ವಿಸಿಟ್ ಕೊಟ್ಟಿದ್ರು. ಸಂಸ್ಕೃತಿಯ ಮರುಸೃಷ್ಟಿಗೆ ಬೆರಗಾಗಿದ್ರು. ಅದರಲ್ಲೂ ಕಂಬಳಕ್ಕೆ ಕರಾವಳಿಯಲ್ಲಿ ವಿಶೇಷ ಸ್ಥಾನಮಾನವಿದ್ದು ಕಂಬಳ ಕೋಣಗಳನ್ನ ಕಂಡು ಪುಳಕಿತಗೊಂಡಿದ್ರು. ಹಾಗೆ ತವರು ನೆಲದ ಸ್ಟೈಲ್ನ ಟೇಸ್ಟ್ಗೆ ಫಿದ ಆಗಿದ್ರು. ಯೂತ್ಸ್ ಅಂತೂ ಸೆಲ್ಫಿಗೆ ಪೋಸ್ ಕೊಡ್ತಾ ಫುಲ್ ಜಾಲಿ ಮೂಡ್ನಲ್ಲಿದ್ರು. ನಾನು ಫಸ್ಟ್ ಟೈಮ್ ಬಂದಿರೋದು, ಎಲ್ಲ ಫುಲ್ ಕಲರ್ಫುಲ್ ಆಗಿದೆ. ಅದೇ ನಾವು ಬೇಸಿಕಲಿ ಅಲ್ಲಿನ ಕಡೆಯವರು, ಬಟ್ ಅಲ್ಲಿ ವಿ ಹ್ಯಾವ್ ನೆವರ್ ಲಿವ್ಡ್ ದೇರ್. ಸೊ ಚೆನ್ನಾಗಿ ಅನ್ನಿಸ್ತಾ ಇದೆ. ಊಟ ಎಲ್ಲ ನಮ್ಮ ಊರ ಕಡೆ ಥರದ್ದೆಲ್ಲ ಸಿಗ್ತಾ ಇದೆ. ಆ ಸೆಲ್ಫಿ ಎಲ್ಲ ತಗೊಂಡ್ವಿ, ನಾವು ಸೆಲ್ಫಿ ತಗೊಳ್ಳೋದನ್ನ ಬೇರೆಯವರೆಲ್ಲ ಕ್ಯಾಪ್ಚರ್ ಮಾಡಿದ್ದಾರೆ. ಚೆನ್ನಾಗಿದೆ, ಲೈವ್ಲಿ ಆಗಿದೆ. ಸದ್ಯ ಕಾಂಕ್ರೀಟ್ ಕಾಡಲ್ಲಿ ಕಡಲ ತೀರದ ಸೊಬಗು ಮತ್ತಷ್ಟು ರಂಗು ತಂದಿತ್ತು. ವೀಕೆಂಡ್ ಮೂಡ್ನಲ್ಲಿ ಸಿಟಿ ಮಂದಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಊರು ಬಿಟ್ಟು ಬೆಂಗಳೂರಿಗೆ ಬಂದಂತಹ ಕರಾವಳಿಗರು ಬೆಂಗಳೂರಿನಲ್ಲಿ ಒಂದು ಹೊಸ ಲೋಕವನ್ನು ಅನಾವರಣ ಮಾಡಿದ್ದಾರೆ. ಕಡಲ ತೀರದ ವೈಭವ ಬೆಂಗಳೂರಿನಲ್ಲಿ ಅನಾವರಣಗೊಂಡಿದೆ. ಬಾಯಲ್ಲಿ ನೀರೂರಿಸೋ ಮೀನೂಟ ಜೊತೆಗೆ ಸಾಂಸ್ಕೃತಿಕ ಕಲಾ ತಂಡಗಳ ನಡುವೆ ಕರಾವಳಿಗರು ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ಶ್ರುತಿ, ಟಿವಿ 9, ಬೆಂಗಳೂರು.